ವೆಲ್ಕಮ್ ಟು ಕಡ್ಲಾವನ ಶರಾವತಿ ಮ್ಯಾಂಗ್ರೋವ್ ಬೋರ್ಡ್ ವಾಕ್ ಅಂತ ಹೇಳ್ಬಿಟ್ಟು ಹೊನ್ನಾವರದಿಂದ ಜಸ್ಟ್ ಒಂದು 2 ಕಿಲೋಮೀಟ್ರು ಮುಂದೆ ಬಂದರೆ ನಿಮಗೆ ಲೆಫ್ಟ್ ಸೈಡ್ಗೆ ಅದು ಮ್ಯಾಂಗ್ರೋವ್ ಬೋರ್ಡ್ ವಾಕ್ ಸಿಗುತ್ತೆ. ಅದೇ ರೀತಿ ರೈಟ್ ಸೈಡ್ಗೆ ಎಕೋ ಬೀಚ್ ಸಿಗುತ್ತೆ. ಇದೇ ನೋಡಿ ಆ ಮ್ಯಾಂಗ್ರೋವ್ ವಾಕ್ ಬೋರ್ಡ್ಗೆ ಹೋಗುವಂತಹ ಒಂದು ದಾರಿ. ಫುಲ್ಲು ಮಳೆ ಬಿದ್ದು ಫುಲ್ಲು ಕೆಸರಾಗಿ ಹೋಗಿದೆ. ಸ್ವಲ್ಪ ಮುಂದೆ ಒಂದು ಜಸ್ಟ್ 300 ಮೀಟರ್ ಮುಂದೆ ಹೋದರೆ ನಿಮಗೆ ಅದು ಮ್ಯಾಂಗ್ರೋವ್ ಫಾರೆಸ್ಟ್ ಮಧ್ಯೆ ಒಂದು ವಾಕ್ ಬೋರ್ಡ್ ಇದೆ. ಅದನ್ನೇ ಕಡ್ಲಾ ಟ್ರೀಸ್ ಅಂತ ಹೇಳಿ ಕರೀತಾರೆ. ಆ ಕಡ್ಲಾ ಟ್ರೀಸ ಒಂದು ಸಪೋರ್ಟಿಂಗ್ ಮೇಲೆ ಆ ಒಂದು ವಾಕ್ ಬ್ರಿಡ್ಜ್ನ ಮಾಡಿದ್ದಾರೆ. ಸೊ ಅದನ್ನು ನೋಡೋಕ್ಕೆ ತುಂಬ ಜನ ಬರ್ತಾರೆ. ಅಂದರೆ ಅದರಲ್ಲೂ ವೀಕೆಂಡ್ಸ್ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಸ್ವಲ್ಪ ಹೀಗೆ ನಡ್ಕೊಂಡು ಬಂದರೆ ಮುಂದುಗಡೆ ನಿಮಗೆ ಈ ಥರ ಒಂದು ಪಾರ್ಕಿಂಗ್ ಏರಿಯಾ ಸಿಗುತ್ತೆ. ಅಥವಾ ನಿಮ್ಮ ವೆಹಿಕಲ್ಸ್ ಡೈರೆಕ್ಟಾಗಿ ಬಂದರೆ ವೆಹಿಕಲ್ಸ್ನ ತೊಗೊಂಡು ಬರ್ಬೋದು. ಇಲ್ಲಿ ತನಕ ಬಂದ್ಬಿಟ್ಟು ಪಾರ್ಕ್ ಮಾಡ್ಬೋದು. ವೆಹಿಕಲ್ನ ಪಾರ್ಕ್ ಮಾಡಿಬಿಟ್ಟು ಮುಂದೆ ಸ್ವಲ್ಪ ಜಸ್ಟ್ ಒಂದು 50 ಮೀಟ್ರ್ ಮುಂದೆ ಹೋದರೆ ಅಲ್ಲಿ ನಮಗೆ ಸಿಗುವಂಥದ್ದೇ ಒಂದು ಶರಾವತಿ ವಾಕಿಂಗ್ ಬೋರ್ಡ್ ಅಂತ ಹೇಳ್ಬಿಟ್ಟು ಅಲ್ಲಿ ಎಷ್ಟು ಒಂದು ಬೋರ್ಡ್ ಹಾಕಿದ್ದಾರೆ ಚಂದವಾಗಿ. ಆ ಬೋರ್ಡ್ನ ತೋರಿಸ್ತೀನಿ ನಿಮಗೆ ಮುಂದೆ ಹೋಗ್ತಾ. ಮ್ಯಾಂಗ್ರೋವ್ಸ್ ಅಂತ ಹೇಳ್ಬಿಟ್ಟು ಹಾಕೋರೆ. ಯಾಕಂದರೆ ಈ ಸುತ್ತ ಕಾಡಲ್ಲಿ ಈ ಸುತ್ತ ಒಂದು ಫಾರೆಸ್ಟ್ ಏರಿಯಾದಲ್ಲಿ ಸಿಗುವಂಥದ್ದೇ ಎಲ್ಲ ಮ್ಯಾಂಗೋ ಟ್ರೀಸ್ ಅಥವಾ ಮ್ಯಾಂಗ್ರೋವ್ಸ್ ಟ್ರೀಸ್ ಅಂತಲೇ ಹೇಳಿ ಕರೀತಾರೆ. ಹಾಯ್ ಸೊ ಫುಲ್ಲೆಲ್ಲ ಹೋಗ್ಬಿಟ್ಟು ಬಂದು ಚಿಲೋಟ್ ಹಾಕೋರೆ. ಇಲ್ಲಿ ನೋಡ್ಬೋದು ಆ್ಯಕ್ಚುಲಿ ಮ್ಯಾಂಗ್ರೋವ್ಸ್ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಇದು ಈ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಕಾಣುವಂಥ ಟ್ರೀ. ಅದಕ್ಕೆ ಒಂದು ಸೇವ್ ಮ್ಯಾಂಗ್ರೋವ್ಸ್ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿದ್ದಾರೆ. ನೀವು ಒಂದು ಅದ್ಭುತವಾದ ಒಂದು ಇನ್ಫಾರ್ಮೇಷನ್ ಹಾಕಿದ್ದಾರೆ. ಅಂದರೆ ಈ ಮ್ಯಾಂಗ್ರೋವ್ಸ್ ಅಥವಾ ಕಾಂಡ್ಲಾ ಒಂದು ಟ್ರೀನ ಪರಿಸರ ವ್ಯವಸ್ಥೆಯಲ್ಲಿ ಒಂದು ಫುಡ್ ಚೈನ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಪಿಕ್ಚರ್ ಬಂದ್ಬಿಟ್ಟು ಈ ಕಾಂಡ್ಲಾ ಸಸ್ಯಗಳು ಏನು ಮಾಡ್ತೇವೆ ಅಂದರೆ CO2 ಮತ್ತು ಸೌರಶಕ್ತಿಯನ್ನು ಬಳಸ್ಕೊಂಡು ಆಹಾರವನ್ನು ಉತ್ಪಾದನೆ ಮಾಡ್ತವೆ. ಅದರ ರೂಟಲ್ಲಿ ಅಥವಾ ಅದರ ಒಂದು ಬೇರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಕೊಳೆ ಜೀವಿಗಳು ಇರ್ತವೆ, ಸೂಕ್ಷ್ಮಾಣು ಜೀವಿಗಳು ಮತ್ತಿತರ ಭಾಗಗಳನ್ನು ಕೊಳೆಸುವ ಒಂದು ಸಾವಯವ ಸಾಮಗ್ರಿಯನ್ನು ವರ್ತಿಸ್ತವೆ. ಅದ್ರ ಕೆಳಗಡೆ ಏನಿರುತ್ತಪ್ಪ ಅಂತ ಹೇಳಿದ್ರೆ ಒಂದು ಚಿಪ್ಪು ಪ್ರಾಣಿಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಆ ಚಿಪ್ಪು ಪ್ರಾಣಿಗಳು ಆ ಒಂದು ಸಣ್ಣ ಸೂಕ್ಷ್ಮಾಣು ಜೀವಿಗಳನ್ನ ತಿನ್ನಲಿಕ್ಕೆ ಅವು ಇರ್ತವೆ. ಅದೇ ರೀತಿ ಆ ಸಣ್ಣ ಚಿಪ್ಪು ಪ್ರಾಣಿಗಳನ್ನ ತಿನ್ನಲಿಕ್ಕೆ ಸಣ್ಣ ಮೀನುಗಳು ಇರ್ತವೆ. ಅದೇ ರೀತಿ ಆ ಸಣ್ಣ ಮೀನುಗಳನ್ನ ತಿನ್ನಲಿಕ್ಕೆ ದೊಡ್ಡ ಮೀನು ಇರ್ತಾನೆ. ಆ ಮೀನನ್ನು ತಿನ್ನಲಿಕ್ಕೆ ಅತ್ಯಂತ ದೊಡ್ಡ ಮೀನು ಒಬ್ಬ ಇರ್ತಾನೆ, ಅವನೇ ಮಾನವ. ಅದನ್ನು ನೀವು ಫುಡ್ ಚೈನ್ ನೋಡ್ತಾ ಹೋದರೆ ಇಲ್ಲೊಂದು ಮೇನು ಈ ಕೊಕ್ಕರೆ ಕಾಣುತ್ತಲ್ಲ, ಈ ಕೊಕ್ಕರೆಗೆ ಈ ಎಲ್ಲ ಪದಾರ್ಥಗಳು ಆಹಾರನೇ. ಈ ಕೊಕ್ಕರೆ ಒಂದು ಸಣ್ಣ ಚಿಪ್ಪು ಪ್ರಾಣಿಗಳನ್ನು ತಿನ್ನೋಕ್ಕೆ ಬಂದರೆ ಮೀನು ಕೂಡ ದೊಡ್ಡ ಮೀನು ಕೂಡ ಅಥವಾ ಸಣ್ಣ ಮೀನುಗಳು ಕೂಡ ಕೊಕ್ಕರೆನ ತಿನ್ಬೋದು, ಅಥವಾ ಕೊಕ್ಕರೆ ಕೂಡ ಸಣ್ಣ ಮೀನನ್ನು ತಿನ್ಬೋದು. ಅದೇ ರೀತಿ ಕ್ರ್ಯಾಬು ಮತ್ತು ಸೀಗಡಿ ಏನಿದೆ ಚಿಪ್ಪು ಪ್ರಾಣಿಗಳು ಮತ್ತು ಮೀನುಗಳನ್ನ ಮನುಷ್ಯನೂ ಕೂಡ ತಿನ್ಬೋದು. ಸೊ ಇದು ಒಂದು ಫುಡ್ ಚೈನ್. ಆ್ಯಕ್ಚುಲಿ ಈ ಪರಿಸರ ವ್ಯವಸ್ಥೆಯಲ್ಲಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಒಂದರಿಂದ ಒಂದಕ್ಕೆ ಇನ್ನೊಂದಕ್ಕೆ ಒಂದು ಫುಡ್ ಚೈನ್ನ ಮೇಂಟೈನ್ ಮಾಡಲೇಬೇಕು. ಸೊ ಹಾಗಾಗಿ ಪ್ರತಿ ಸರಿ ಹೇಳ್ಕೊಳ್ಳೋ ಪ್ರಕಾರ ಖಂಡಿತ ಈ ಪರಿಸರನ ಹಾಳು ಮಾಡಬೇಡಿ, ಎನ್ವಿರಾನ್ಮೆಂಟ್ನ ಹಾಳು ಮಾಡಬೇಡಿ. ಪ್ಲಾಸ್ಟಿಕ್ನ ಅಥವಾ ಪೇಪರ್ನ ಎನ್ವಿರಾನ್ಮೆಂಟಲ್ಲಿ ಬಿಸಾಡಬೇಡಿ. ಸೊ ಅದನ್ನು ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡಿ, ಡಸ್ಟ್ಬಿನ್ನಲ್ಲಿ ಬಿಸಾಕಿ. ಸೊ ಈ ಪರಿಸರನ ಸ್ವಲ್ಪ ಕಾಪಾಡೋದು ನಮ್ಮ ಒಂದು ಕರ್ತವ್ಯ. ಈ ಮ್ಯಾಂಗ್ರೋವ್ ಅಥವಾ ಕಾಂಡ್ಲಾ ಟ್ರೀದ ಒಂದು ಬಿಹೇವಿಯರ್ ಏನಪ್ಪ ಅಂತ ಹೇಳಿದರೆ ಇದು ಆ್ಯಕ್ಚುಲಿ ಐಲ್ಯಾಂಡಲ್ಲಿ ಬೆಳೆಯುವಂಥ ಒಂದು ಟ್ರೀ, ಬೇರೆ ಯಾವ ಕಡೆಯಲ್ಲೂ ಬೆಳೆಯಲ್ಲ. ಈ ಮ್ಯಾಂಗ್ರೋವ್ ಟ್ರೀಸ್ ಬಂದು ಏನು ಬಿಟ್ಬಿಟ್ಟು ಕೆಳಗಡೆ ಫುಲ್ಲು ನೀರಿರಬೇಕು, ಆ ಐಲ್ಯಾಂಡ್ ಪ್ರದೇಶದಲ್ಲಿ ಮಾತ್ರ ಬೆಳೆಯುವಂಥ ಒಂದು ಟ್ರೀ ಇದು. ಇದು ಬೇರೆ ಕಡೆ ಎಲ್ಲ ಬೆಳೆಯೋದಾಗಿದ್ದರೆ ತೊಂದರೆ ಏನು ಇರ್ತಿರಲಿಲ್ಲ. ಸೊ ಈ ಟ್ರೀ ಇಲ್ಲೇ ಬೆಳೀತಿರೋದ್ರಿಂದ ಅದಕ್ಕೋಸ್ಕರ ಬೇರೆ ಪ್ರದೇಶಗಳು ಬೇಕಾಗುತ್ತೆ. ಈ ಅಂದರೆ ಫುಲ್ಲು ಐಲ್ಯಾಂಡ್ಗಳು ಇರಬೇಕು, ಆವಾಗ ಮಾತ್ರ ಈ ಟ್ರೀ ಬೆಳೆಯೋಕ್ಕೆ ಸಾಧ್ಯ. ಅದು ಐಲ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಈ ಟ್ರೀ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಈ ಹೊನ್ನಾವರದ ಪ್ರದೇಶದಲ್ಲಿ ಅಥವಾ ನಮ್ಮ ಮಂಗಳೂರು ಪ್ರದೇಶದಲ್ಲಿ ಅತಿ ಹೆಚ್ಚು ಸಿಗುವಂತಹ ಈ ಮ್ಯಾಂಗ್ರೋವ್ಸ್ ಟ್ರೀಸ್ನ ಅಥವಾ ಕಾಂಡ್ಲಾ ಟ್ರೀನ ಸೇವ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ ಆದಂಥ ಒಂದು ಸಪ್ರೇಟ್ ಆರ್ಟಿಕಲ್ನ ರೆಡಿ ಮಾಡಿದ್ರು. ಅದಕ್ಕೆ ಆದಂಥ ಒಂದು ಸಪ್ರೇಟ್ ಪ್ರೋಸೆಸ್ನ ರೆಡಿ ಮಾಡಿದರು. ಈ ಟ್ರೀನ ಅದರ ಒಂದು ಬೆಳವಣಿಗೆಗೆ ಅದರ ಒಂದು ಒಂದು ಉದ್ಧಾರಕ್ಕೋಸ್ಕರ ಕೆಲವೊಂದು ಅಡ್ವರ್ಟೈಸ್ಮೆಂಟ್ನ ಮಾಡಿದಾಗ ಸ್ಟಾರ್ಟ್ ಮಾಡಿದ್ರು, ಕೆಲವೊಂದು ಪ್ರಮೋಷನ್ಸ್ನ ಸ್ಟಾರ್ಟ್ ಮಾಡಿದರು. ಸೊ ಅದೇ ರೀತಿ ಇಲ್ಲೆಲ್ಲ ನೋಡ್ಬೋದು KFD ಟೀಮ್ ಅವರು ಅಥವಾ KFD ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ವ್ಯವಸ್ಥೆಯವರು ಈ ಥರ ಒಂದು ತುಂಬ
ಸಸ್ಯದ ಇನ್ಫಾರ್ಮೇಷನ್, ಮರದ ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಟ್ಟು ಸೇಫ್ ಕಾಂಡ್ಲಾ ಟ್ರೀಸ್ ಅಂತ ಹೇಳ್ಬಿಟ್ಟು ಬ್ಯಾನರ್ಸ್ಗಳನ್ನ ತುಂಬ ಕಡೆ ಹಾಕಿದ್ದಾರೆ. ಟೋಟಲ್ ವಾಕ್ ಬೋರ್ಡು 400 ಮೀಟರ್ ಇದೆ. ಇಲ್ಲೆಲ್ಲ ನೋಡ್ಬೋದು ನೀವು, ಇದು ಇಲ್ಲೇನು ಕಾಣ್ತಿದೆಯಲ್ಲ ಈ ಒಂದು ಟ್ರೀನೇ ಮ್ಯಾಂಗ್ರೋವ್ಸ್ ಟ್ರೀ ಅಥವಾ ಕಾಂಡ್ಲಾ ಸಸ್ಯಗಳು ಅಂತ ಹೇಳಿ ಕರೀತಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಅದರ ಒಂದು ರೂಟ್ ಭಾಗ ಏನಿದೆಯಲ್ಲ ಆ ರೂಟ್ ಭಾಗ ಭೂಮಿ ಮೇಲಿಂದ ಎದ್ದು ಕಾಣುತ್ತೆ. ಅಂತ ಕಾಣುವಂತಹ ಒಂದು ಸಸ್ಯಗಳನ್ನೇ ಮ್ಯಾಂಗ್ರೋವ್ಸ್ ಅಥವಾ ಕಾಂಡ್ಲಾ ಸಸ್ಯಗಳು ಅಂತ ಹೇಳ್ತಾರೆ. ಇದೆಲ್ಲ ಏನು ಕಾಣ್ತಿದೆಯಲ್ಲ ಸುತ್ತಮುತ್ತ ಇದೆಲ್ಲ ಮ್ಯಾಂಗ್ರೋವ್ಸ್ ಟ್ರೀಸೇ. ಇಲ್ಲಿ ನೋಡ್ತಿರ್ಬೋದು ನೀವು, ಅದರ ಒಂದು ರೂಟು ಹೊರಗಡೆ ಎದ್ದು ಕಾಣುತ್ತೆ, ಅಂದರೆ ಭೂಮಿ ಮೇಲಿಂದ ಹೊರಗಡೆ ಕಾಣುತ್ತೆ ರೂಟು. ಪ್ರತಿಯೊಂದು ಸಸ್ಯದ ಅದೇ ಆದಂಥ ಒಂದು ಬಿಹೇವಿಯರ್ ಇದ್ದರೆ ಈ ಒಂದು ಗಿಡದ ಬಿಹೇವಿಯರ್ ಬಂದ್ಬಿಟ್ಟು ಅದ್ರ ರೂಟ್ ಮೇಲ್ಗಡೆ ಕಾಣುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ಕಾಂಡ್ಲಾ ಸಸ್ಯಗಳು ಅಥವಾ ಮ್ಯಾಂಗ್ರೋವ್ಸ್ ಟ್ರೀಸ್ ಅಂತ ಹೇಳಿ ಕರೀತಾರೆ. ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇನ್ನೊಂದು ಅದ್ಭುತವಾದಂಥ ಒಂದು ಕೆಲಸಗಳನ್ನ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ಮಧ್ಯೆ ಮಧ್ಯೆ ಈ ಥರ ಒಂದು ಇನ್ಫಾರ್ಮೇಷನ್ ಬೋರ್ಡ್ಗಳನ್ನ ಹಾಕಿದ್ದಾರೆ ಪ್ರತಿಯೊಂದು ಸಸ್ಯದ. ಅಂದರೆ ಇಲ್ಲಿ ಸಿಗುವಂಥ ಒಂದು ಸ್ಪೆಷಲ್ ಸಸ್ಯ ಆಗಿರ್ಬೋದು ಅಥವಾ ಒಂದು ಸ್ಪೆಷಲ್ ಟ್ರೀ ಆಗಿರ್ಬೋದು ಅದರದ್ದೇ ಆದಂಥ ಒಂದು ಇನ್ಫಾರ್ಮೇಷನ್ಗಳನ್ನು ಇಲ್ಲಿ ಬ್ಯಾನರ್ ಮುಖಾಂತರ ಹಾಕಿದ್ದಾರೆ. ಈ ಒಂದು ಐಲ್ಯಾಂಡಲ್ಲಿ ಸಿಗುವಂಥ ಒಂದು ಫಿಶ್ಗಳನ್ನು ಕೂಡ ಒಂದು ಇನ್ಫಾರ್ಮೇಷನ್ ಕೂಡ ಇಲ್ಲಿ ಹಾಕಿದ್ದಾರೆ. ತುಂಬ ಇಲ್ಲಿ ಸಿಲ್ವರ್ ಫಿಶ್ಶು ಮತ್ತು ಬಾಂಗ್ಡಾ ಹಾಗೆ ಲೇಡಿ ಫಿಶ್ಶು ತುಂಬ ಸಿಗುವಂಥದ್ದು, ಅಂದರೆ ಈ ಬ್ಯಾಕ್ ವಾಟರ್ ಪ್ರದೇಶದಲ್ಲಿ ಸಿಗುವಂಥ ಫಿಶ್ಗಳಂತ ಇವು. ಇಲ್ಲೆಲ್ಲ ನೋಡ್ತಾ ಹೋದರೆ ಎಲ್ಲ ಒಂದೊಂದು ಸಸ್ಯದ ಅಥವಾ ಎಲ್ಲ ಒಂದೊಂದು ಕೀಟದ ಎಲ್ಲ ಒಂದು ಸಮುದ್ರವಾಸಿ ಪ್ರಾಣಿಗಳದ್ದು ಒಂದೊಂದು ಇನ್ಫಾರ್ಮೇಷನ್ನು ಕರ್ನಾಟಕ ಅರಣ್ಯ ಇಲಾಖೆಯವರು ಹಾಕಿದ್ದಾರೆ. ಸೊ ಈ ಥರ ಇನ್ಫಾರ್ಮೇಷನ್ನು ಅಥವಾ ಈ ಥರ ಒಂದು ಇನ್ಫಾರ್ಮೇಷನ್ ಜನರಿಗೆ ಕೊಡ್ತಾ ಹೋದರೆ ಖಂಡಿತ ನಮಗೂ ಗೊತ್ತಾಗುತ್ತೆ ಯಾವ ಥರ ಇದರ ಒಂದು ಬಿಹೇವಿಯರ್ ಏನೋ, ಈ ಸಸ್ಯದ ಒಂದು ಬಿಹೇವಿಯರ್ ಏನೋ ಅಥವಾ ಈ ಒಂದು ಪ್ರಾಣಿಯ ಬಿಹೇವಿಯರ್ ಏನೋ ಅಂತ ಹೇಳಿ ನಮಗೂ ಗೊತ್ತಾಗುತ್ತೆ. ಸೊ ಖಂಡಿತ ಅದರ ಒಂದು ಉಳಿವಿಗಾಗಿ ಅಥವಾ ಅದ ಒಂದು ಉಳಿಸ್ಲಿಕ್ಕೋಸ್ಕರ ನಾವು ಕೂಡ ಒಂದು ಪ್ರಯತ್ನ ಮಾಡಬೇಕು. ಇದು ಆ್ಯಕ್ಚುಲಿ ಈ 400 ಮೀಟ್ರ್ ವಾಕ್ ಮಾಡಿಕೊಂಡು ಬಂದಾದಮೇಲೆ ಮುಂದೆ ನೀವು ಹೋಗ್ತಾ ಒಂದು ಸ್ವಲ್ಪ ಪ್ರಾಬಬಲಿ ಒಂದು ಸಣ್ಣ ಐಲ್ಯಾಂಡ್ಗೆ ನಾವು ಹೋಗ್ಬೋದು. ಆ ಐಲ್ಯಾಂಡ್ ಮುಂದೆ ಹೋಗ್ತಾ ಒಂದು ಜಸ್ಟ್ ದೊಡ್ಡದು ಒಂದು ಅರಬ್ಬಿ ಸಮುದ್ರದಿಂದ ಬರುವಂತಹ ಒಂದು ವಾಟರ್ ಅಥವಾ ಬ್ಯಾಕ್ ವಾಟರ್ ಏನಿದೆ ಅಥವಾ ಶರಾವತಿ ಬ್ಯಾಕ್ ವಾಟರ್ ಏನಿದೆ ಅದು ಬಂದ್ಬಿಟ್ಟು ಇದೊಂದು ಐಲ್ಯಾಂಡ್ ರೀತಿಯಲ್ಲಿ ಕ್ರಿಯೇಟ್ ಆಗಿದೆ. ಇಲ್ಲೊಂದು ಇನ್ಫಾರ್ಮೇಷನ್ ಅಂದರೆ ಬ್ಯೂಟಿಫುಲ್ ಇನ್ಫಾರ್ಮೇಷನ್ ಹಾಕಿದ್ದಾರೆ. ಮ್ಯಾಂಗ್ರೋವ್ ಕ್ಲಾಸಿಫಿಕೇಷನ್ಸ್ ಅಂತ ಹೇಳ್ಬಿಟ್ಟು ತುಂಬ ಅದರದ್ದೇ ಆದಂಥ ಒಂದು ತುಂಬ ಜಾತಿ ಇದೆ ಮ್ಯಾಂಗ್ರೋವ್ಸಲ್ಲಿ. ಈ ಥರ ಇನ್ಫಾರ್ಮೇಷನ್ ಕೊಡೋದ್ರಿಂದ ನಿಜವಾಗ್ಲೂ ಹೆಲ್ಪ್ಫುಲ್ ಆಗುತ್ತೆ, ಜನಗಳು ತಿಳ್ಕೋತಾರೆ ಅದ್ರ ಬಗ್ಗೆ. ಸೊ ನಾನು ಹೇಳಿದ್ನಲ್ಲ, ಒಂದು ಸಣ್ಣ ಐಲ್ಯಾಂಡ್ಗೆ ಹೋಗ್ತಿರೋಂಥ ಒಂದು ಜಾಗ, ಇದಕ್ಕೆ ಒಂದು ಸಣ್ಣದಾಗಿ ಬ್ರಿಡ್ಜ್ ಕಟ್ಟಿದ್ದಾರೆ. ಇದೇ ಅದ್ಭುತವಾದಂಥ ಒಂದು ಜಾಗ ಅದು. ಇಲ್ಲೆಲ್ಲ ನೋಡ್ಬೋದು ಫುಲ್ಲು ಸುತ್ತ ನೀರಿದೆ. ಸಣ್ಣದಾಗಿ ಇದೊಂದು ಮ್ಯಾಂಗ್ರೋವ್ಸ್ ಟ್ರೀಸಲ್ಲಿ ಒಂದು ಐಲ್ಯಾಂಡ್ ಕ್ರಿಯೇಟ್ ಆಗಿದೆ. ಸೊ ಫಸ್ಟ್ ಟೈಮು ಐಲ್ಯಾಂಡ್ಗೆ ಹೋಗ್ತಾ ಇರೋದು. ಸಣ್ಣದಾಗಿದ್ದರೂ ಅದ್ಭುತವಾಗಿದೆ ಈ ಐಲ್ಯಾಂಡು. ಫಸ್ಟ್ ಎಡಗಾಲಿಟ್ಟೆ ಹೋಗ್ಬಿಡೋಣ ಫಸ್ಟು ಟೈಮ್ ಐಲ್ಯಾಂಡ್ಗೆ. ಇಲ್ಲೆಲ್ಲ ಕಾಣ್ತಿರ್ಬೋದು ನೀವು, ಈ ಥರ ಬೇರುಗಳು ಕಾಣುತ್ತೆ ಈ ಮ್ಯಾಂಗ್ರೋವ್ಸ್ ಟ್ರೀಸ್ದು. ಇದೆಲ್ಲ ಏನು ಸುತ್ತ ಕಾಣ್ತಿದ್ದೀರಲ್ಲ ಇದೆಲ್ಲ ಮ್ಯಾಂಗ್ರೋವ್ಸ್ ಟ್ರೀಸು ಅಥವಾ ಕಾಂಡ್ಲಾ ಸಸ್ಯಗಳು ಅಥವಾ ಕಾಂಡ್ಲಾ ಗಿಡಗಳು ಅಂತ ಹೇಳಿ ಕರೀತಾರೆ. ಈ ಒಂದು ಕ್ಲಾಸಿಫಿಕೇಷನ್ ಅಥವಾ ಇದರ ಒಂದು ಬಿಹೇವಿಯರಿಗೆ ಇದನ್ನು ಮ್ಯಾಂಗ್ರೋವ್ಸ್ ಟ್ರೀಸ್ ಅಂತ ಕರೀತಾರೆ. ಇದು ಎಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಬೆಳೆಯಲ್ಲ, ಈ ಥರ ಒಂದು ಐಲ್ಯಾಂಡ್ ಪ್ರದೇಶದಲ್ಲಿ ಮಾತ್ರ ಈ ಟ್ರೀಸು ಅಥವಾ ಈ ಸಸ್ಯಗಳು ಬೆಳೀತದೆ. ಈ ಒಂದು ಐಲ್ಯಾಂಡ್ ಏನಿದೆ ಇದು ಜಸ್ಟ್ ಹಿಂಗೆ ಲೆಫ್ಟ್ ಸೈಡಿಂದ ಬಂದ್ಬಿಟ್ಟು ಒಂದು 100 ಮೀಟ್ರಲ್ಲೇ ಸುತ್ತಾಡಿಕೊಂಡು ಹಾಗೆ ಬಂದರೆ ಮತ್ತೆ ಅದೇ ನಾವು ಸ್ಟಾರ್ಟ್ ಮಾಡಿದ ಪಾಯಿಂಟಿಗೆ ಬರ್ತೀವಿ. ಸ್ಮಾಲ್ ಐಲ್ಯಾಂಡು, ಜಸ್ಟ್ ಒಂದು 100 by 100 ಮೀಟ್ರಲ್ಲಿರುವಂಥ ಒಂದು ಐಲ್ಯಾಂಡ್ ಇದು. ಇದಕ್ಕೆ ಆದಂಥ ಒಂದು ಸಪ್ರೇಟ್ ವಾಕ್ ಬೋರ್ಡ್ನೂ ಕೂಡ ಮಾಡಿದ್ದಾರೆ ನಮ್ಮ ಕರ್ನಾಟಕ ಇಲಾಖೆಯವರು, ಕರ್ನಾಟಕ ಅರಣ್ಯ ಇಲಾಖೆಯವರು. ಅವರಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಬೇಕು. ಈ ಥರ ಒಂದು ಪ್ರದೇಶಗಳನ್ನ ಜಸ್ಟು ಹತ್ತಿರದಲ್ಲೇ ನೋಡೋಕ್ಕೆ ಸಿಗುವಂಥದ್ದು ಅಷ್ಟು ಸುಲಭ ಅಲ್ಲ. ಈ ಥರ ಪ್ರದೇಶಗಳು ಕಂಡಾಗ ನಿಜವಾಗ್ಲೂ ನೋಡಬೇಕು. ನೋಡಿ ಫುಲ್ ಇಲ್ಲೆಲ್ಲ ಸುತ್ತ ನೀರು ತುಂಬಿಕೊಂಡಿದೆ. ನೀರು ತುಂಬಿಕೊಂಡು ಈ ಕಡೆ ಒಂದು ಸಣ್ಣ ಐಲ್ಯಾಂಡು, ಅದರಲ್ಲಿ ಫುಲ್ಲು ಮ್ಯಾಂಗ್ರೋವ್ಸ್ ಟ್ರೀಸು. ಫುಲ್ಲು ಮೇಲ್ಗಡೆ ಇದು ಹೆಂಗಿರುತ್ತಪ್ಪ ಮ್ಯಾಂಗ್ರೋವ್ಸ್ ಟ್ರೀಸ್ ಅಂತ ಹೇಳಿದ್ರೆ ಮೇಲ್ಗಡೆನೂ ಕೂಡ ಫುಲ್ಲು ಕವರ್ ಇರುತ್ತೆ. ಇಲ್ಲಿ ಸನ್ಲೈಟು ಅಷ್ಟು ಸುಲಭವಾಗಿ ಭೂಮಿಗೆ ಬೀಳಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಇದು ಸಣ್ಣ ಸಸ್ಯ ಆಗಿರೋದ್ರಿಂದ ಬೇಗ ಬೀಳ್ಬೋದು. ಬಟ್ ಮ್ಯಾಂಗ್ರೋವ್ಸ್ದು ಅದೊಂದು ಬಿಹೇವಿಯರ್ ಇದೆ. ಏನಪ್ಪ ಅಂತ ಹೇಳಿದ್ರೆ ಫುಲ್ಲು ಕವರ್ ಆಗುತ್ತೆ ಮೇಲ್ಗಡೆ, ಸನ್ಲೈಟು ಅಷ್ಟು ಬೇಗ ಭೂಮಿಗೆ ಬೀಳಲ್ಲ. ಯಾಕೆಂದರೆ ಮೇಲ್ಗಡೆ ಇರುವಂತಹ ಎಲೆಗಳು ಅಥವಾ ರಂಬೆ ಕೊಂಬೆಗಳು ಆ ಸನ್ಲೈಟ್ನ ಆಲ್ಮೋಸ್ಟ್ ಸ್ಟಾಪ್ ಮಾಡುತ್ತೆ. ಸೊ ಅದು ಒಂದು ಬಿಹೇವಿಯರು ಮ್ಯಾಂಗ್ರೋವ್ಸ್ ಟ್ರೀಸ್ದು. ಇಲ್ಲಿ ಫುಲ್ಲು ಇಲ್ಲಿ ಕಾಣ್ತಿರೋದೆ ಮ್ಯಾಂಗ್ರೋವ್ ಫಾರೆಸ್ಟ್ನ ಒಂದು ಮ್ಯಾಂಗ್ರೋವ್ಸ್ ಜಾತಿಗೆ ಸೇರಿದಂಥ ಒಂದು ಟ್ರೀಸು. ಈ ಕಡೆ ಎಲ್ಲ ಫುಲ್ಲು ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಲೋಕಲೈಟ್ಸು ಫಿಶಿಂಗಿಗೆ ಅಥವಾ ಬೋಟಿಂಗಿಗೆ ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಫುಲ್ ಇದೆಲ್ಲ ಸುತ್ತುವರೆದಿದೆ ಐಲ್ಯಾಂಡಲ್ಲಿ, ಅಂದರೆ ಸುತ್ತ ನೀರು ಇಟ್ಕೊಂಡು ಮಧ್ಯೆ ಈ ಸಣ್ಣದಾದ ಒಂದು 100x100 ಪ್ರದೇಶದಲ್ಲಿ ಈ ಥರ ಒಂದು ಮ್ಯಾಂಗ್ರೋವ್ ಟ್ರೀಸ್ ಬೆಳ್ಕೊಂಡಿದೆ. ನಿಜವಾಗ್ಲೂ ಖುಷಿ ಆಗುತ್ತೆ ಈ ಒಂದು ಸಂಜೆ ಟೈಮಲ್ಲಿ ಈ ಥರ ಒಂದು ಪ್ಲೇಸಸ್ಗೆ ವಿಸಿಟ್ ಕೊಟ್ಟು ಈ ಥರ ಒಂದು ಎನ್ವಿರಾನ್ಮೆಂಟನ್ನು ನೋಡಲಿಕ್ಕೆ. ನಿಜವಾಗ್ಲೂ ಇದು ಇಲ್ಲಿ ತನಕ ಇದ್ರದ್ದು ಇನ್ಫಾರ್ಮೇಷನ್ನೇ ಗೊತ್ತಿರಲಿಲ್ಲ ನನಗೆ. ಮ್ಯಾಂಗ್ರೋವ್ಸ್ ಟ್ರೀಸ್ ಅಂತ ಹೇಳ್ಬಿಟ್ಟು ಎಲ್ಲೋ ನಾವು ಹಿಸ್ಟ್ರಿ ಬುಕ್ಕಲ್ಲಿ ಓದಿದ್ದು ನೆನಪು ಅಷ್ಟೇ. ಬಟ್ ಈ ಥರ ಇದನ್ನು ಲೈವಲ್ಲಿ ನೋಡಿರಲಿಲ್ಲ. ಫಾರ್ ದಿ ಫಸ್ಟ್ ಟೈಮ್ ನಾನು ಈ ಥರ ಒಂದು ಟ್ರೀನ ನೋಡ್ತಾ ಇರೋದು. ನಿಜವಾಗ್ಲೂ ಖುಷಿ ಆಯಿತು. ಇನ್ನೊಂದು ನನಗೆ ಶಾಕಿಂಗ್ ಸಂಗತಿ ಏನಪ್ಪ ಅನಿಸಿದ್ದು ಅಂತ ಹೇಳಿದ್ರೆ, ಈ ಟ್ರೀ ಬಂದ್ಬಿಟ್ಟು ಈ ಐಲ್ಯಾಂಡಲ್ಲಿ ಅಷ್ಟೇ ಬೆಳೀತಾರೆ ಅಂತ ಹೇಳ್ಬಿಟ್ಟು ಅದೊಂದು ಶಾಕಿಂಗ್ ಸಂಗತಿ. ಯಾಕೆಂದರೆ ಅದಕ್ಕೆ ತುಂಬ ನೀರಿನ ಅವಶ್ಯಕತೆ ತುಂಬ ಇದೆ. ಅದು ನೋಡ್ಬೋದು ನೀವು, ರೂಟೆಲ್ಲ ಅದ್ರದ್ದು ಫುಲ್ ನೀರಲ್ಲೇ ಇದ್ದಾಗ ಮಾತ್ರ ಅದು ಬೆಳೆಯುತ್ತಂತೆ. ಸೊ ದಟ್ ಈಸ್ ದ ಒನ್ ಮೋರ್ ಇನ್ಫಾರ್ಮೇಷನ್ ಅದರದ್ದು. ನೀರಿಲ್ಲ ಅಂತ ಹೇಳಿಬಿಟ್ರೆ ಫುಲ್ ಒಣಗೋಗ್ಬಿಡುತ್ತಂತೆ ಇದೆಲ್ಲ ಟ್ರೀ. ಸೊ ಅದಕ್ಕೋಸ್ಕರ ಇದು ಐಲ್ಯಾಂಡ್ ಪ್ರದೇಶದಲ್ಲಿ ಮಾತ್ರ ಬೆಳೆಯುವಂಥ ಒಂದು ಟ್ರೀ ಅಥವಾ ಸಸ್ಯ ಅಂತ ಹೇಳ್ಬಿಟ್ಟು ಕರೀತಾರೆ. ಕಾರವಾರ ವಿಸಿಟ್ ಕೊಟ್ಟಾಗ ದಯವಿಟ್ಟು ಈ ಥರ ಒಂದು ಪ್ಲೇಸಸ್ನ ಬಂದು ವಿಸಿಟ್ ಮಾಡಿ. ಜಸ್ಟ್ 10 ರೂಪೀಸ್ ಅಷ್ಟೇ ಎಂಟ್ರಿ ಫೀ ಇರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಬಟ್ ಈ ಸಸ್ಯದ ಬಗ್ಗೆ ತಿಳ್ಕೊಳ್ಳಿ, ಅಥವಾ ಈ ಒಂದು ಕಾಂಡ್ಲ ಜಾತಿಯ ಒಂದು ಮರ ಏನಿದೆ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಮರ. ಇದ್ರದ್ದೇ ಆದಂಥ ಒಂದು ಎಕೋಸಿಸ್ಟಮ್ ಇದೆ, ಅದರದ್ದೇ ಆದಂಥ ಒಂದು ಫುಡ್ ಚೈನ್ ಇದೆ ಈ ಎನ್ವಿರಾನ್ಮೆಂಟಿಗೆ. ಈ ಥರ ಇನ್ಫಾರ್ಮೇಷನ್ನ ಪಾಸ್ ಮಾಡಿ ತಿಳ್ಕೊಳ್ಳಿ ಬಂದ್ಬಿಟ್ಟು ಈ ಥರ ಇನ್ಫಾರ್ಮೇಷನ್ನ. ಇದೆಲ್ಲ ಎಲ್ಲೂ ನೋಡಲಿಕ್ಕೆ ಸಿಗೋಲ್ಲ, ಕೆಲವೊಂದು ಪ್ಲೇಸಸ್ಗಳಲ್ಲಿ ಅಷ್ಟೇ ಸಿಗುತ್ತೆ. ಈಗ ನೀವು ಯಾವುದೇ ಪ್ಲೇಸಸ್ಗೆ ಹೋದರೂ ಅದರದ್ದೇ ಆದಂಥ ಒಂದೊಂದು ಬಿಹೇವಿಯರ್ ಇರುತ್ತೆ, ಅದರದ್ದೇ ಆದಂಥ ಒಂದೊಂದು ಹಿಸ್ಟ್ರಿ ಅಥವಾ ಅದರದ್ದೇ ಆದಂಥ ಒಂದು ಅಂದ ಚಂದ ಇರುತ್ತೆ. ಅದೇ ರೀತಿ ಈ ಕಾರವಾರ ಬಂದಾಗ ದಯವಿಟ್ಟು ಈ ಪ್ಲೇಸ್ನ ಮಿಸ್ ಮಾಡದೆ ವಿಸಿಟ್ ಮಾಡಿ. ಯಾಕಂತ ಹೇಳಿದ್ರೆ ಇಲ್ಲಿ ಸಿಗುವಂತಹ ಈ ಸಸ್ಯದ ಬಗ್ಗೆ ಒಂದು ಇನ್ಫಾರ್ಮೇಷನ್ನು ಅದ್ಭುತವಾಗಿದೆ. ಅದೇ ರೀತಿ ಈ ಫಾರೆಸ್ಟಲ್ಲಿ ಮಾಡಿರುವಂಥ ಒಂದು 400 ಮೀಟ್ರ್ ವಾಕ್ ಬ್ರಿಡ್ಜ್ ಏನಿದೆ ಅದು ಕೂಡ ಅದ್ಭುತವಾಗಿದೆ. ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದು ಅದ್ಭುತವಾದ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೇವ್ ಮ್ಯಾಂಗ್ರೋವ್ಸ್ ಅಂತ ಹೇಳಿಬಿಟ್ಟು ಒಂದು ಬ್ಯಾನರ್ಗಳನ್ನ ಹಾಕ್ತಾಯಿದ್ದಾರೆ. ಪ್ರಾಬಬಲಿ ಐ ಆಮ್ ನಾಟ್ ಶ್ಯೂರ್, ಇದಕ್ಕೆ ಆದಂಥ ಒಂದು ವೆಬ್ಸೈಟು ಕೂಡ ಇರ್ಬೋದು ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ. ಖಂಡಿತ ಈ ಒಂದು ವೆಬ್ಸೈಟ್ಗೆ ಇನ್ ಕೇಸ್ ಇದ್ದರೆ ಖಂಡಿತ ಜಾಯ್ನ್ ಆಗಿ. ಅದೇ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಸಪೋರ್ಟ್ ಮಾಡ್ತಾ ಈ ಸೇವ್ ಮ್ಯಾಂಗ್ರೋವ್ಸ್ ಅನ್ನೋ ಒಂದು ಈ ಮ್ಯಾಂಗ್ರೋವ್ಸ್ ಸಸ್ಯ ಜಾತಿ ಏನಿದೆ ಇದನ್ನು ಉಳಿಸ್ಲಿಕ್ಕೆ ನಿಮ್ಮ ಒಂದು ಸಪೋರ್ಟ್ ಏನಿದೆ ಆ ಸಪೋರ್ಟ್ನ ಖಂಡಿತ ಮಾಡಿ. ಈ ಮ್ಯಾಂಗ್ರೋವ್ಸು ಅಥವಾ ಕಂಡ್ಲ ಸಸ್ಯಗಳ ಕಂಟೆಂಟು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಮುಂದಿನ ಸರಿ ಮತ್ತೊಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಎದುರುಗಡೆ ಬರ್ತೀನಿ. ಅಲ್ಲಿ ತನಕ ಬಿ ಹ್ಯಾಪಿ, ಹ್ಯಾವ್ ಎ ಹೆಲ್ದಿ ಲೈಫ್.